I love you. I love you. In Marty, dear. In Marty, dear. I love you. Just black and white. ಹೇ ಗಾಯ್ಸ್, ನಮಸ್ಕಾರ. ನಾನು ದೀಪಕ್, ದೀಪ್ ಸಿಗ್ನಲ್ ಚಾನಲ್ ದಾಸು. ಗಾಯ್ಸ್, ಇವತ್ತು ಈ ವಿಡಿಯೋಲ್ಲಿ ನೋಡೋಣ ಹೌ ಟು ಸೆಂಡ್ ವಾಯ್ಸ್ ಮೆಸೇಜು, ಅಂದರೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ನ ಗರ್ಲ್ ವಾಯ್ಸಲ್ಲಿ ಹೇಗೆ ಕಳಿಸ್ಬೇಕು ಅಂತ ಇವತ್ತು ಈ ವೇಳೆ ತಿಳಿಸ್ತೀನಿ. ಸೊ ನೋಡೋದ್ರಲ್ಲ ಗಾಯ್ಸ್, ಈಗ ವಾಯ್ಸ್ ಮೆಸೇಜು ಹೇಗೆ ಬಂದು ಐ ಲವ್ ಯು ಅಂತ ಹೇಳುತ್ತೆ, ಆ್ಯಂಡ್ ಏನು ಮಾಡ್ತಿದ್ಯಾ ಅಂತಿದ್ಯಾ ಅಂತ ಕಂಪ್ಲೀಟಾಗಿ ಹೇಳುತ್ತೆ. ಸೊ ಗಾಯ್ಸ್, ಇದೇ ಥರ ನೀವು ಕೂಡ ಇದೇ ಥರ ಎಸ್ ಎಮ್ ಎಸ್ನ ಗರ್ಲ್ ವಾಯ್ಸಲ್ಲಿ ಸೆಂಡ್ ಮಾಡ್ಬೋದು ನಿಮ್ಮ ಫ್ರೆಂಡ್ಸ್ನ, ಅವ್ರನ್ನ ಪ್ರ್ಯಾಂಕ್ ಮಾಡ್ಬೋದು. ಅದು ಹೇಗಂತ ಇವತ್ತು ಈ ವಿಡಿಯೋಲಿ ತಿಳಿಸ್ತೀನಿ. ಸೊ ಗಾಯ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಮಾತು ಹೇಳಬೇಕು. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ನೀವು ಯಾರನ್ನ ಪ್ರ್ಯಾಂಕ್ ಮಾಡಿದ್ರಿ ಈ ವಾಯ್ಸ್ ಮೆಸೇಜಿಂದ. ಓಕೆ, ಸೊ ಬನ್ನಿ ಗಾಯ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗಾಯ್ಸ್, ನೀವೀಗ ಒಂದು ಚಿಕ್ಕ ಅಪ್ಲಿಕೇಶನ್ನ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ಪ್ಲೇಸ್ಟೋರಿಂದ, ಇಲ್ಲ ಅಂದರೆ ಡೈರೆಕ್ಟ್ಲಿ ಲಿಂಕ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿಂದ ನೀವು ಈಸಿಲಿ ಡೌನ್ಲೋಡ್ ಮತ್ತು ಇನ್ಸ್ಟಾಲ್ ಮಾಡ್ಕೋಬೇಕು. ಇಲ್ಲ ಅಂದರೆ ಡೈರೆಕ್ಟ್ಲಿ ಗೈಸ್, ನೀವು ಪ್ಲೇಸ್ಟೋರ್ ಹೋಗಿ, ಪ್ಲೇಸ್ಟೋರ್ ಹೋದ್ಮೇಲೆ ಇಲ್ಲಿ ಟೈಪ್ ಮಾಡಿ ದ ಟ್ರಾನ್ಸ್ಲೇಟರ್ ವುಮನ್ಸ್ ವಾಯ್ಸ್ ಅಂತ. ಓಕೆ, ಆ್ಯಂಡ್ ಈ ವಿಡಿಯೋ ಸ್ಟಾರ್ಟಿಂದ ಎಂಡ್ವರೆಗೂ ನೋಡಿ, ನೀವು ಸೆಟ್ಟಿಂಗ್ಸ್ನ ಹೇಗೆ ಚೇಂಜ್ ಮಾಡಬೇಕು, ಮತ್ತು ಒಂದು ವಾಯ್ಸ್ ಎಸ್ ಎಮ್ ಎಸ್ನ ಗರ್ಲ್ಸ್ ವಾಯ್ಸ್ ಎಸ್ ಎಮ್ ಎಸ್ನ ಹೇಗೆ ಕಳಿಸ್ಬೇಕು ಅಂತ. ಓಕೆ, ಸೊ ಗೈಸ್, ಸಿಂಪ್ಲಿ ಇದನ್ನು ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ನಿಮ್ಗೆ ಒಂದು ಸ್ಮಾಲ್ ಇಂಟರ್ಫೇಸ್ ಬರುತ್ತೆ ಈ ಥರ. ಸೊ ಗೈಸ್, ಫಸ್ಟ್ ಏನು ಮಾಡಬೇಕು ಅಂದರೆ ನೀವು ಇಲ್ಲಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಕಮ್ ಸಮಥಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜ್ ಬರ್ತಾ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಫ್ರೆಂಚ್, ಕ್ಯಾನಡಾ, ಫ್ರಾನ್ಸ್ ನೋಡಿ ಕಂಪ್ಲೀಟಾಗಿ ತುಂಬ ತುಂಬ ನಿಮಗೆ ಒಂದು ಲ್ಯಾಂಗ್ವೇಜಸ್ ಸಿಗತ್ತೆ ಇಲ್ಲಿ. ಸೊ ಗೈಸ್, ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಇಂಡಿಯಾ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಫಸ್ಟ್ ಇಲ್ಲಿ. ಓಕೆ, ಇಂಡಿಯಾ ಅಂತ ಕ್ಲಿಕ್ ಮಾಡಾದ್ಮೇಲೆ ನೀವು ಏನು ಮೆಸೇಜ್ ಕಳಿಸ್ಬೇಕು ಆ ಮೆಸೇಜ್ನ ಇಲ್ಲಿ ಸಿಂಪಲಾಗಿ ಟೈಪ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ನಾನು ಇಲ್ಲಿ ಐ ಲವ್ ಯು ಅಂತ ಕಳಿಸ್ತೀನಿ. ಇದಾದಮೇಲೆ ನೀವು ಡೈರೆಕ್ಟ್ಲಿ ಪ್ಲೇ ಮಾಡಿದ್ರೆ ಈ ಥರ ಒಂದು ಆಪ್ಷನ್ ಸಿಗತ್ತೆ. ಓಕೆ, ಸೊ ಏನು ಬೇಕಾದ್ರೂ ಟೈಪ್ ಮಾಡ್ಬೋದು. ಟೈಪ್ ಮಾಡಿ ನೀವು ಈಸಿಯಾಗಿ ಅದು ವಾಟ್ಸಪ್ಪಲ್ಲಿ ಕಳಿಸ್ಬೋದು. ಓಕೆ, ಸೊ ಫಾರ್ ಎಕ್ಸಾಂಪಲ್ಗೆ ನಾನು ಇಲ್ಲಿ ಐ ಲವ್ ಯು ಅಂತಲೇ ಕ್ಲಿಕ್ ಮಾಡ್ತೀನಿ. ಓಕೆ, ಐ ಲವ್ ಯು ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ಶೇರಿಂಗ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಸಿಂಪ್ಲಿ ಇದನ್ನು ಕ್ಲಿಕ್ ಮಾಡಿಬಿಟ್ಟು, ಓಕೆ ಕ್ಲಿಕ್ ಮಾಡಿದ್ರೆ ಇದು ಡೈರೆಕ್ಟ್ಲಿ ನಿಮಗೆ ವಾಟ್ಸಪ್ಪಲ್ಲಿ, ಜಿಮೇಲಲ್ಲಿ, ಬ್ಲೂತೂತಲ್ಲಿ ಎಲ್ಲಿ ಬೇಕಾದ್ರೂ ನೀವು ಶೇರ್ ಇಟ್ಕೊಳ್ಳಿ ಕೂಡ ಇದನ್ನು ಶೇರ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ಗೆ ನಾನು ವಾಟ್ಸಪ್ ಅಂತ ಕ್ಲಿಕ್ ಮಾಡ್ತೀನಿ. ಆಮೇಲೆ ಇಲ್ಲಿ ಒಂದು ಒಂದು ನಿಮ್ಮ ಫ್ರೆಂಡ್ಗೆ ಒಂದು ಪ್ರ್ಯಾಂಕು ಮೆಸೇಜ್ ಕಳಿಸಿ, ಆ್ಯಂಡ್ ಅವರು ಈಗ ಪ್ಲೇ ಮಾಡಿದಾಗ ಅವ್ರಿಗೆ ಈ ಥರ ಒಂದು ಗರ್ಲ್ ವಾಯ್ಸಲ್ಲಿ ಎಸ್ ಎಮ್ ಎಸ್ ಬರುತ್ತೆ. ಓಕೆ, ಸೊ ಈ ಥರ ಗೈಸ್ ನೀವು ನಿಮ್ಮ ಫ್ರೆಂಡ್ಸ್ನ ಪ್ರ್ಯಾಂಕ್ ಮಾಡ್ಬೋದು ಒಂದು ಗರ್ಲ್ ವಾಯ್ಸಲ್ಲಿ ಸೆಂಡ್ ಮಾಡಿ ಎಸ್ ಎಮ್ ಎಸ್ನ. ಓಕೆ, ಅಷ್ಟೇ ಗೈಸ್, ಈ ವಿಡಿಯೋಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಮತ್ತು ಶೇರ್ ಕೂಡ ಮಾಡಿ. ಥ್ಯಾಂಕ್ ಯು.